ನಮಸ್ಕಾರ, ನೀವು ನೋಡ್ತಿದ್ದೀರಾ ಅಮೋಘ ನ್ಯೂಸ್. ನಾನು ಧನು. ವಾರ್ತೆಗಳ ವಿವರ. ಒಂದು ಕಡೆ ರಾತ್ರೋರಾತ್ರಿ ದಿಢೀರ್ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಸುರೇಶ್ ಗೌಡ, ಮತ್ತೊಂದು ಕಡೆ ಆಪರೇಷನ್ ಹಸ್ತಕ್ಕೆ ಕೈ ಹಿಡಿದ್ರ ಗೌಡ್ರು ಅನ್ನೋ ಬಿಸಿ ಬಿಸಿ ಚರ್ಚೆ, ಏನಿದರ ಅಸಲಿಯತ್ತು ಈ ಸ್ಟೋರಿಯಲ್ಲಿದೆ, ನೋಡ್ಕೊಂಡು ಬನ್ನಿ. ಕಳೆದ ರಾತ್ರಿ 10ರ ಸುಮಾರಿಗೆ ತುಮಕೂರು ಗ್ರಾಮಾಂತರ ಮಾಜಿ ಶಾಸಕ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿದ್ದ ಬಿ ಸುರೇಶ್ ಗೌಡರ ಅಧಿಕೃತ ಫೇಸ್ಬುಕ್ ಖಾತೆಯಲ್ಲಿ ರಾಜೀನಾಮೆ ಪತ್ರದ ಸಂದೇಶವೊಂದು ಪೋಸ್ಟ್ ಆಗುತ್ತದೆ. ಅದೇ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕುರಿತು. ಎಸ್ ವೀಕ್ಷಕರೇ, ಸತತ 4 ವರ್ಷಗಳಿಂದ ಅಂದರೆ ಲೋಕಸಭಾ ಚುನಾವಣೆ ಹಾಗೂ ಶಿರಾ ಉಪಚುನಾವಣೆ ಫೇಸ್ ಮಾಡಿ ಜಯಭೇರಿ ಸಾಧಿಸಿದ ಜಿಲ್ಲಾಧ್ಯಕ್ಷ ಸುರೇಶ್ ಗೌಡ ದಿಢೀರನೇ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು ಇಡೀ ರಾಜ್ಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ರಾಜ್ಯದಲ್ಲಿ ಒಂದು ಕಡೆ ಆಪರೇಷನ್ ಹಸ್ತ ಪರ್ವ ಶುರುವಾಗಿದ್ದು, ಈ ಆಪರೇಷನ್ ತುಮಕೂರಿನಿಂದಲೇ ಆರಂಭವಾಯಿತಾ ಎಂಬ ಗುಸುಗುಸು ಚರ್ಚೆಗೆ ಮತ್ತಷ್ಟು ಗಟ್ಟಿ ನೀಡಿದ್ದು ಕೆಎನ್ ರಾಜಣ್ಣ. ಹೌದು, ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಕೆಎನ್ ರಾಜಣ್ಣ, ಇನ್ನು ಜಿಲ್ಲೆಯಲ್ಲಿ ಸಾಕಷ್ಟು ಬದಲಾವಣೆ ಆಗಲಿದ್ದಾವೆ. ಈಗಾಗಲೇ ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಹಾಗೂ ಎಂಎಲ್ಸಿ ಕಾಂತರಾಜು ಕಾಂಗ್ರೆಸ್ ಸೇರುವುದು ಬಹುತೇಕ ಫಿಕ್ಸ್ ಆಗಿದೆ. ಸುರೇಶ್ ಗೌಡರದು ಕಾದು ನೋಡಿ ಎಂಬ ಹೇಳಿಕೆ ಕೊಡುವ ಮುಖಾಂತರ ಹೊಸ ಬಾಂಬ್ ಸಿಡಿಸಿದ್ದಾರೆ. ಪಕ್ಷಕ್ಕೆ ಭೇಟಿ ನೀವೆಲ್ಲ ಮೊದಲೇ ಹೇಳಿದ್ದೀನಿ, ನಿಮಗೆಲ್ಲ ಭಾಳ ನೋಡ್ರಪ್ಪ ಮುಂದೆ ಎಷ್ಟೇ ಡೆವಲಪ್ಮೆಂಟ್ ಇದಾವೆ ಅಂತ ಹೇಳಿದ್ದೀನಿ. ಅದ್ರಲ್ಲಿ ಅದು ಒಂದು ಅಂತ ಇಟ್ಕೊಂಡಿರಿ. ಈಗ ಕಾಂತರಾಜದ್ದು ವಾಸದ್ದು ಈಗಾಗಲೇ ನಮ್ಮ ಜಿಲ್ಲೆಯಲ್ಲೇ ಇದೆ. ಬೇರೆ ಜಿಲ್ಲೆಯ ಹೆಸರುಗಳನ್ನ ಹೇಳಕ್ಕೆ ಹೋಗಲ್ಲ. ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಭಾಳಷ್ಟು ಬದಲಾವಣೆಗಳು ಇದಾವೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ನನ್ನ ಪ್ರಕಾರ ಈಗ ಒಂದು ಸ್ಟೇಜಸ್ ಇದೆ. ಒಂದು ಸುರೇಶ್ ಗೌಡ್ರದ್ದು ಏನಿದೆ ಈಗ, ಅವರು ವಾಲಂಟರಿ ರಿಸೈನ್ ಮಾಡೋದು ಕಾರಣ ಕೊಟ್ಟವರು. ನನ್ನ ಕ್ಷೇತ್ರದಲ್ಲಿ ಹೆಚ್ಚು ಸಮಯ ಕಳೆಯಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ನಾನು. ಇನ್ನು ಸುರೇಶ್ ಗೌಡರ ರಾಜೀನಾಮೆ ಕುರಿತು ಜಿಲ್ಲಾ ಉಸ್ತುವಾರಿ ಸಚಿವ ಜೆಸಿ ಮಾಧುಸ್ವಾಮಿ ಹೇಳಿಕೆ ಗಮನಿಸೋದೇ ಆದರೆ, ಈ ವಿಚಾರ ವರಿಷ್ಠರು ನೋಡಿಕೊಳ್ತಾರೆ, ಯಡಿಯೂರಪ್ಪ ಬೆಂಬಲಿಗರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಎಂಬ ವದಂತಿ ಸುಳ್ಳು. ಹಾಗೇನಾದರೂ ಆದರೆ ಮೊದಲು ನನ್ನನ್ನು ಟಾರ್ಗೆಟ್ ಮಾಡಬೇಕಿತ್ತು, ಹೀಗಂತ ಅಡ್ಡಗೋಡೆ ಮೇಲೆ ದೀಪಟ್ಟಂತೆ ತಿಳಿಸಿದ್ರು. ಈಗ ನನಗೆ ಗೊತ್ತಿಲ್ಲ ಸುರೇಶ್ ಗೌಡರು ರಾಜೀನಾಮೆ ಕೊಟ್ಟಿರೋದು ಅಥವಾ ಪಕ್ಷದವ್ರು ಕೊಡು ಅಂತ ಹೇಳಿರೋದು. ನೀವು ಹೇಳಿದ ಮೇಲೆ ಗಮನಕ್ಕೆ ಬಂದಿದೆ, ಇದು ಪಕ್ಷದ ವರಿಷ್ಠರಿಗೆ ಬಿಟ್ಟಿದ್ದು. ಪಕ್ಷದಲ್ಲಿ ಏನು ತೀರ್ಮಾನ ತಗೋತಾರೆ, ನಾವು ಅದಕ್ಕೆ ಅನುಯಾಯಿಗಳಾಗಿ ಹೋಗ್ತೇವಪ್ಪ, ನಾವೇನು ಮಾಡೋಕ್ಕಾಗಲ್ಲ. ಸರ್, ಯಡಿಯೂರಪ್ಪನವ್ರ ಸಹಪಾಠಿಗಳಿಗೆ ಏನಾದರೂ ಬ್ರೇಕ್ ಹಾಕುವಂಥ ಕೆಲಸ ಆಗ್ತದೆ? ನಾವೆಲ್ಲ ಸಹಪಾಠಿಗಳಪ್ಪ, ನಮಗೆಲ್ಲ ಏನು ಅನಿಸಿಲ್ಲ. ಸಹಪಾಠಿಗಳಂದರೆ ಸುರೇಶ್ ಗೌಡ್ರ ಆ ಥರ ಹೇಳಿದ್ದಾರೆ. ಸುರೇಶ್ ಗೌಡ್ರ ಆ ಥರ ಯಾವಾಗ ಮಾತಾಡಿದ್ದಕ್ಕೋಸ್ಕರ ನನಗೆ ರಾಜೀನಾಮೆ ಕೊಡೋಕ್ಕೆ ನನಗೆ ಗೊತ್ತಿಲ್ಲ. ಬಟ್ ನಮಗೆಲ್ಲ ಏನಂಥ ವಾತಾವರಣ ಸೃಷ್ಟಿ ಆಗಿಲ್ಲ. ನಾವು ಕ್ಯಾಬಿನೆಟ್ ಆಗಿದ್ದೀವಿ, ನಾವೆಲ್ಲ ಯಡಿಯೂರಪ್ಪನವ್ರ ಕಡೆಯಿಂದನೇ ಕ್ಯಾಬಿನೆಟ್ ಮಿನಿಸ್ಟರ್ ಆದವರು. ನಮಗೇನು ಪಕ್ಷ ಹಂಗೇನು ಯಾವ ವಿಷಯದಲ್ಲೂ ಬೇರ್ಪಡೆ ಮಾಡೋದು ಭಿನ್ನ ಮಾಡಿ ನಮ್ಮನ್ನೆಂದು ಟ್ರೀಟ್ ಮಾಡಿಲ್ಲ. ಈವರೆಗಂತೂ ನಮಗೇನಂತದ ಆ ಭಾವನೆ ಬಂದಿಲ್ಲ. ನಾವು ಫ್ರೀಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಯಡಿಯೂರಪ್ಪನವ್ರ ಜೊತೆಲಿ ಇದ್ರು ಅನ್ನೋ ಕಾರಣಕ್ಕೆ ಪಕ್ಷದಲ್ಲೇ ನಮ್ಮನ್ನು ಬೇರೆ ರೀತಿ ನೋಡ್ತಾ ಇಲ್ಲ. ಒಟ್ಟಾರೆ ಪಕ್ಷದ ಆಂತರಿಕ ಗಲಾಟೆಯೋ, ಮನಸ್ತಾಪವೋ, ಇಲ್ಲ ಸುರೇಶ್ ಗೌಡರ ಬೇರೆ ನಿಲುವೇನಾದರೂ ಇದೆಯೋ, ಮುಂದಿನ ದಿನಗಳಲ್ಲಿ ಗೊತ್ತಾಗುವವರೆಗೂ ಕಾದು ನೋಡಬೇಕಾಗಿದೆ. ಕ್ಯಾಮರಾಮನ್ ಚೇತನ್ ಜೊತೆ ಗಜೇಂದ್ರ, ಅಮುಕ್ ಟಿವಿ, ತುಮಕೂರು. ಸ್ಥಳೀಯ ಸಂಸ್ಥೆಗೆ ನಡೆಯುವ ವಿಧಾನ ಪರಿಷತ್ ಚುನಾವಣೆಯಲ್ಲಿ ತುಮಕೂರು ಕ್ಷೇತ್ರಕ್ಕೆ ಕಾಂಗ್ರೆಸ್ನಿಂದ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಎಚ್ ಕೆಂಚಮಾರಯ್ಯರಿಗೆ ಟಿಕೆಟ್ ನೀಡಬೇಕು ಅಂತ ಪರಿಶಿಷ್ಟ ಜಾತಿಯ ಎಡಗೈ ಸಮಾಜದ ಮುಖಂಡರು ಒತ್ತಾಯಿಸಿದ್ದಾರೆ.
ಸ್ಥಳೀಯ ಸಂಸ್ಥೆಗಳಿಂದ ನಡೆಯುವ ವಿಧಾನ ಪರಿಷತ್ನ ಚುನಾವಣೆಯಲ್ಲಿ ತುಮಕೂರು ಕ್ಷೇತ್ರಕ್ಕೆ ಕಾಂಗ್ರೆಸ್ನಿಂದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಎಚ್ ಕೆಂಚಮಾರಯ್ಯರವರಿಗೆ ಟಿಕೆಟ್ ನೀಡಬೇಕು ಅಂತ ಪರಿಶಿಷ್ಟ ಜಾತಿಯ ಎಡಗೈ ಸಮಾಜದ ಮುಖಂಡರುಗಳು ಒತ್ತಾಯಿಸಿದ್ದಾರೆ. ಪರಿಶಿಷ್ಟ ಜಾತಿಯ ಎಡಗೈ ಸಮಾಜದ ಮುಖಂಡರಾದ ನರಸಿಂಹಪ್ಪ, ವೆಂಕಟೇಶ್, ಮರಿಚನ್ನಮ್ಮ, ಶಿವಶಂಕರ್, ನರಸಿಂಹಮೂರ್ತಿ ಮತ್ತಿತರರು ಜಂಟಿಯಾಗಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ಸದಸ್ಯರೂ ಆಗಿರುವ ಕೆಂಚಮಾರಯ್ಯರವರಿಗೆ ಕಾಂಗ್ರೆಸ್ ಪಕ್ಷವು ಟಿಕೆಟ್ ನೀಡಬೇಕು ಅಂತ ಒಕ್ಕೂರಿನಿಂದ ಆಗ್ರಹಿಸಿದರು. ತಳಮಟ್ಟದಲ್ಲಿ ಇದ್ದಿರುವ ಈ ಒಂದು ಸಮಾಜಕ್ಕೆ ಸಮಾಜದಿಂದ ಮತ್ತು ಸರ್ಕಾರಗಳನ್ನ ಆಳ್ತಾ ಬರ್ತಾ ಇರ್ತಕ್ಕಂಥ ಎಲ್ಲ ಪಕ್ಷಗಳಿಂದಲೂ ಸಾಕಷ್ಟು ಅನ್ಯಾಯಕ್ಕೆ ಒಳಪಟ್ಟಿದ್ದಾವೆ. ಈ ಒಂದು ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಒಂದು ಶಕ್ತಿ ಪಡಿಬೇಕಾದಂಥ, ಶಕ್ತಿಗೋಸ್ಕರ ಹೋರಾಡಬೇಕಾದಂಥ ಅನಿವಾರ್ಯತೆ ನಮಗೆ ನಮ್ಮ ಮುಂದಿದೆ. ಇಂಥ ಒಂದು ಸನ್ನಿವೇಶದಲ್ಲಿ 4 ಲಕ್ಷಕ್ಕೂ ಹೆಚ್ಚು, ರಾಜ್ಯದಲ್ಲೇ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇರ್ತಕ್ಕಂಥ ನಮ್ಮ ಸಮುದಾಯ, ಮಾದಿಗ ಸಮುದಾಯಕ್ಕೆ ಕಳೆದ 75 ವರ್ಷಗಳಲ್ಲಿ ಆಗದೇ ಇರೋಂಥ ಒಂದೇ ಒಂದು MLC ಸ್ಥಾನನ ಇವತ್ತಿನವರೆಗೂ ಕೊಟ್ಟಿಲ್ಲದೆ ಇರೋಂಥ ಇತಿಹಾಸ ಇರುವಂಥ ಈ ಸ್ಥಿತಿನಲ್ಲಿ ಸಾಮಾಜಿಕ ನ್ಯಾಯದ ಪರ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲರೂ ಸೇರಿ ನಮ್ಮ ಸಮುದಾಯ, ಇಡೀ ತುಮಕೂರು ಜಿಲ್ಲೆಯ ಸಮುದಾಯ ನಮ್ಮೊಟ್ಟಿಗಿದೆ. ಇಡೀ ಸಮುದಾಯ ಈ ಒಂದು ವಿಧಾನ ಪರಿಷತ್ ಸದಸ್ಯರ ಸ್ಥಾನನ ಒಂದು ಅಭ್ಯರ್ಥಿಯನ್ನಾಗಿ ಎಡಗೈ ಸಮಾಜ ಮಾದಿಗ ಸಮಾಜಕ್ಕೆ ಮೀಸಲಿಡಬೇಕು ಅಂತ ನಾವು ಕೇಳ್ತಾ, ನಮ್ಮ ಒತ್ತಾಯಪೂರ್ವಕವಾಗಿ ಹೇಳ್ತಾ, ಈ ಒತ್ತಾಯದ ಒಂದು ಸ್ವಾರ್ಥ ಕೂಡ ಇದೆ. ನಾವು ಕಟ್ಟ ಕಾಂಗ್ರೆಸ್ ಪಕ್ಷದವರು. ನಾವು ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಎಡಗೈ ಸಮುದಾಯದವರು 4 ಲಕ್ಷ ಜನಸಂಖ್ಯೆ ಹೊಂದಿದ್ದು, ಪರಿಶಿಷ್ಟ ಜಾತಿಯಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಎಡಗೈ ಸಮಾಜದವರು ಇದ್ದಾರೆ ಎಂದರು. ಉದ್ದೇಶ ಎಲ್ಲ ಸಮಾಜದವರು ಕೂಡ, ಆಯಾ ಸಮಾಜದವರು ಪ್ರೆಸ್ ಮೀಟ್ನ ಮಾಡಿ ನಮಗೆ ಟಿಕೆಟ್ ಕೊಡಿ, ನಮಗೆ ಟಿಕೆಟ್ ಕೊಡಿ ಲೋಕಲ್ ಬಾಡಿ ಎಲೆಕ್ಷನ್ನಲ್ಲಿ ಅಂತ ಕೇಳ್ತಿದ್ರು. ಅದೇ ರೀತಿ ನಮ್ಮ ಸಮಾಜದಲ್ಲೂ ತೀರ್ಮಾನ ಮಾಡಿ ನಮ್ಮ ಸಮಾಜದ ಮುಖಂಡರಿಗೆ ಹೇಳಿ, ತಾಲೂಕಿನಿಂದ ಎಲ್ಲ ಕಡೆಯಿಂದಲೂ ನಮ್ಮ ಮುಖಂಡರುಗಳು ಬಂದಿದ್ದಾರೆ, ಅವ್ರಿಗೆಲ್ಲರೂ ಸ್ವಾಗತಿಸಿ, ತಮಗೂ ಸ್ವಾಗತಿಸಿ. ಹಾಗೆ ಈಗ ನಮ್ಮಲ್ಲಿ ಹಿಂದೆ ಸುಮಾರು ವರ್ಷಗಳ ಹಿಂದೆ 2 MLAಗಳಾಗಿದ್ದರು, ಒಂದು ಕೊಟ್ಟಕೆರೆ ತಾಲೂಕಿನಲ್ಲಿ ಚೆನ್ನಿಗ್ರಾಮಯ್ಯನವರು ಅಂತ, 2 ಅಂಜಿನಪ್ಪನವರು ಅಂತ ಪಾವಾಡದವರು. ಅದೆರಡು ಬಿಟ್ಟರೆ ಕಾಂಗ್ರೆಸ್ನಲ್ಲಿ ಇಲ್ಲಿವರೆಗೂ ನಮಗೆ ಯಾರು ಕಾಂಗ್ರೆಸ್ನವ್ರು ಟಿಕೆಟ್ ಕೊಟ್ಟಿಲ್ಲ. 2 ಕ್ಷೇತ್ರ ರಿಸರ್ವೇಷನ್ ಇರೋದು. 62ನೇ ಇಸ್ವಿನಲ್ಲಿ ಮಾತ್ರ ಅಲ್ಲಿ 2 ಸೀಟ್ನ ಕೊಟ್ಟಿದ್ದರು ಕಾಂಗ್ರೆಸ್ಸಿಂದ. ಅಲ್ಲಿಂದ ಇಲ್ಲಿವರೆಗೂ ಯಾರು ಕಾಂಗ್ರೆಸ್ನವರು ನಮಗೆ ಟಿಕೆಟ್ನ ಕೊಟ್ಟಿಲ್ಲ. ಈ ಕಾರಣಕ್ಕೋಸ್ಕರ 2 ಕ್ಷೇತ್ರ ಬೇರೆ ಬೇರೆ ಕಮ್ಯುನಿಟಿನವ್ರಿಗೆ ಕೊಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಸುಮಾರು ನಾವೇ ಜನಸಂಖ್ಯೆ ಜಾಸ್ತಿ ಇದ್ದೀವಿ ಜಿಲ್ಲೆಯಲ್ಲಿ. ಬರೀ ಓಟ್ ಹಾಕ್ಸ್ಕೊಳ್ಳೋಕೆ ಕಾಂಗ್ರೆಸ್ನವ್ರು ಇಟ್ಕೊಂಡು 2020ರಲ್ಲಿ ನಡೆದ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಜಿಲ್ಲೆಯಿಂದ ಪರಿಶಿಷ್ಟ ಜಾತಿ ಎಡಗೈ ಸಮುದಾಯದವರು 960 ಮಂದಿ ಆಯ್ಕೆಯಾಗಿದ್ದಾರೆ ಅಂತ ಮುಖಂಡರುಗಳು ಹೇಳಿದ್ದಾರೆ. ಮಾರುತಿ ಪ್ರಸಾದ್, ಅಮುಕ್ ಟಿವಿ, ತುಮಕೂರು. ಬೆಂಗಳೂರು ರೋಟರಿ ಕ್ಲಬ್ ಸಹಯೋಗದಲ್ಲಿ ರೋಟರಿ ಬಿಲ್ವಾಪ್ರಿಯ, ಜಿಲ್ಲಾ ಪಂಚಾಯತ್ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆಗಳ ಸಹಕಾರದೊಂದಿಗೆ 50 ಅಂಗವಿಕಲರಿಗೆ ವೀಲ್ ಚೇರ್ಗಳನ್ನು ವಿತರಿಸಲಾಯಿತು. ಬೆಂಗಳೂರು ರೋಟರಿ ಕ್ಲಬ್ ಸಹಯೋಗದಲ್ಲಿ ರೋಟರಿ ಬಿಲ್ವಾಪ್ರಿಯ, ಜಿಲ್ಲಾ ಪಂಚಾಯತ್ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆಗಳ ಸಹಕಾರದೊಂದಿಗೆ 50 ಅಂಗವಿಕಲರಿಗೆ ವೀಲ್ ಚೇರ್ಗಳನ್ನು ವಿತರಿಸಲಾಯಿತು. ತುಮಕೂರಿನ ಹೊರವಲಯದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಜೆಸಿ ಮಾಧುಸ್ವಾಮಿರವರು ರೋಟರಿ ಕ್ಲಬ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಸಮ್ಮುಖದಲ್ಲಿ 50 ಮಂದಿ ಅಂಗವಿಕಲರಿಗೆ ವೀಲ್ ಚೇರ್ಗಳನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಲ್ವಾಪ್ರಿಯ ರೋಟರಿ ಅಧ್ಯಕ್ಷ ಕೆಜೆ ಪ್ರಸಾದ್ ಮಾತನಾಡಿ, ಒಟ್ಟಾರೆ ಜಿಲ್ಲೆಯಲ್ಲಿ 418 ಅಂಗವಿಕಲರಿಗೆ ವೀಲ್ ಚೇರ್ ನೀಡಲು ಉದ್ದೇಶಿಸಿದ್ದು, ಈಗಾಗಲೇ ಪಟ್ಟಿ ಸಿದ್ಧಗೊಳಿಸಲಾಗಿದ್ದು ಆಯಾ ಅಂಗವಿಕಲರ ಮನೆಗೆ ಹೋಗಿ ವೀಲ್ ಚೇರ್ ನೀಡಲಾಗುವುದು ಅಂತ ಹೇಳಿದರು. ಅಕ್ಟೋಬರ್
ಸೆಪ್ಟೆಂಬರ್ 2ರಂದು ಬೆಳ್ಳಾವಿಯಲ್ಲಿ ಗಾಂಧಿ ಜಯಂತಿ ಪ್ರಯುಕ್ತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು ಈ ಶಿಬಿರಕ್ಕೆ ಬರುವ ರೈತರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಉಚಿತವಾಗಿ ಔಷಧಗಳನ್ನು ನೀಡಲಾಗುವುದು ಅಂತ ಪ್ರಸಾದ್ ಹೇಳಿದ್ದಾರೆ. ನಮಸ್ಕಾರ, ನನ್ನ ಹೆಸರು ಪ್ರಸಾದ್ ಕೆಜೆ, ಚಾರ್ಟರ್ ಪ್ರೆಸಿಡೆಂಟ್, ರೋಟರಿ ಬಿಲ್ವಪ್ರಿಯ ಬೆಳ್ಳಾವಿ ಅಧ್ಯಕ್ಷ ನಾನು. ಸೊ ನಾವಿವತ್ತು ಬೆಂಗಳೂರು ರೋಟರಿ ಬೆಂಗಳೂರು ಕ್ಲಬ್ಬಿಂದ ಸಹಯೋಗದಿಂದ 50 ಜನ ಅಂಗವಿಕಲರಿಗೆ ಸರ್ಕಾರಿ ಮಕ್ಕಳಿಗೆ ನಾವು ವೀಲ್ಚೇರನ್ನು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಹೀಗೆ ನಾವು ಒಂದು ಚಿಕ್ಕನಕ್ನಳ್ಳಿನಲ್ಲೂ ಕೂಡ 180 ಜನಕ್ಕೆ ಕೂಡ ಕಾರ್ಯಕ್ರಮ ಇದೆ. ಹಾಗೆ ಒಟ್ಟು ತುಮಕೂರಿನಲ್ಲಿ ನಾವು 418 ಜನಕ್ಕೆ, ಈಗ ಮಾಧುಸ್ವಾಮಿ ಅವರು ಹೇಳ್ದಂಗೆ 418 ಜನಕ್ಕೆ ಕೂಡ ಕಾರ್ಯಕ್ರಮ ಇದೆ. ಪ್ರತಿಯೊಬ್ಬರಿಗೂ ತುಮಕೂರು ಡಿಸ್ಟಿಕ್ನ ಅಂಗವಿಕಲರ ಮಕ್ಕಳಿಗೆ ಅವರು ಬರೋಕ್ಕಾಗದಿದ್ರು ಅವ್ರ ಮನೆಗೆ ಹೋಗಿ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗೆ ಇದಕ್ಕೆ ನಮಗೆ ರೋಟರಿ ತುಮಕೂರು ಅಧ್ಯಕ್ಷರಾದಂಥ ಬಸವರಾಜ್ ಹಿರೇಮಠ್ ಅವರು ಕೂಡ ನಮಗೆ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಎಲ್ಲ ರೊಟೇರಿಯನ್ಸ್ಗಳು ನಮ್ಮ ಕ್ಲಬ್ಬಿನಲ್ಲಿ ಅವರು ತನು ಮನ ಧನ ಎಲ್ಲವನ್ನು ಅರ್ಪಿಸಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಅಕ್ಟೋಬರ್ 2ನೇ ತಾರೀಕು ಮೆಗಾ ಹೆಲ್ತ್ ಕ್ಯಾಂಪ್ ಅಂತ ಮಾಡ್ತಾ ಇದ್ದೀವಿ. ಅದಕ್ಕೆ ಸುಮಾರು 750 1000 ಜನ ರೈತರಿಗೆ ಉಚಿತ ತಪಾಸಣೆ ಹಾಗೂ ಮೆಡಿಸಿನ್ ಕೂಡ ಕೊಡ್ತಾ ಇದ್ದೀವಿ. ಸೊ ಇದಕ್ಕೆಲ್ಲರೂ ನಮ್ಮ ರೋಟರಿ ತುಮಕೂರು ಹಾಗೂ ರೋಟರಿ ಬಿಲ್ವಪ್ರಿಯ ಬೆಳ್ಳಾವಿ ಮೆಂಬರ್ಸ್ಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು 50 ಡಿಡಿಪಿ ನಂಜಯ್ಯ, ಬೆಂಗಳೂರು ರೋಟರಿ ಕ್ಲಬ್ ಅಧ್ಯಕ್ಷ ಆರ್ ಗಿರೀಶ್, ಕಾರ್ಯದರ್ಶಿ ಗೌರಿ, ತುಮಕೂರು ರೋಟರಿಯ ಡಾಕ್ಟರ್ ಕಾಡದೇವರಮಠ್, ಎಂಎಸ್ ಉಮೇಶ್, ಬಸವರಾಜು ಹಿರೇಮಠ್, ಮಲಸಂದ್ರ ಶಿವಣ್ಣ, ಟಿಆರ್ ಸದಾಶಿವಯ್ಯ ಸೇರಿದಂತೆ ಹಲವಾರು ಮುಖಂಡರು ಪಾಲ್ಗೊಂಡಿದ್ದರು. ಮಾರುತಿ ಪ್ರಸಾದ್, ಅಮೋಘ್ ಟಿವಿ, ತುಮಕೂರು. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದಿಂದ ಮಳ್ಳೂರು ಗ್ರಾಮದ ಕಡೆ ರಸ್ತೆಯಲ್ಲಿ ಹೋಗುತ್ತಿದ್ದ ಪಾದಚಾರಿ ಮೇಲೆ ಕೆಎಸ್ಆರ್ಟಿಸಿ ಬಸ್ ಚಕ್ರ ಹರಿದು ವ್ಯಕ್ತಿಯೋರ್ವ ಸಾವನ್ನಪ್ಪಿರುವ ಘಟನೆ ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರು ಮತ್ತು ಮೇಲೂರು ಗ್ರಾಮಗಳ ಮಧ್ಯೆ ಗಂಗಮ್ಮನ ಕುಂಟೆ ಬಳಿ ನಡೆದಿದೆ. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದ ನಿವಾಸಿ 65 ವರ್ಷದ ಶ್ರೀರಾಮ್ ಮೃತ ದುರ್ದೈವಿ ಅಂತ ಗುರುತಿಸಲಾಗಿದೆ. ಬೆಂಗಳೂರು ಕಡೆಯಿಂದ ವೇಗವಾಗಿ ಬಂದ ಕೆಎಸ್ಆರ್ಟಿಸಿ ಬಸ್ KA40F899 ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರು ಗ್ರಾಮದ ಬಳಿ ಇರುವ ಗಂಗಮ್ಮನಕುಂಟೆ ರಸ್ತೆಯಲ್ಲಿ ಹೋಗುತ್ತಿದ್ದ ಪಾದಚಾರಿ ಮೇಲೆ ಬಸ್ ಚಕ್ರ ಹರಿದು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ ಎನ್ನಲಾಗಿದೆ. ಇನ್ನು ಬಸ್ ಚಕ್ರ ತಲೆಯ ಮೇಲೆ ಹರಿದಿರುವ ಹಿನ್ನೆಲೆಯಲ್ಲಿ ತಲೆ ಮೆದುಳು ಹೊರಬಂದಿದ್ದು ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಸ್ಥಳಕ್ಕೆ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ವೆಂಕಟಾಚಲಪತಿ, ಅಮೋಘ ಟಿವಿ, ಚಿಂತಾಮಣಿ. ವೈದ್ಯರು ನಮ್ಮ ಆರೋಗ್ಯವನ್ನು ಪರೀಕ್ಷಿಸುತ್ತಾರೆ, ಆದರೆ ಪೌರಕಾರ್ಮಿಕರು ವೈದ್ಯರ ಬಳಿ ಹೋಗುವುದನ್ನು ತಡೆಯುವ ನಿಜವಾದ ವೈದ್ಯರು ಅಂತ ಮಾಜಿ ಸಚಿವ ಹಾಲಿ ಶಾಸಕ ವೆಂಕಟರಮಣಪ್ಪ ಹೇಳಿದ್ದಾರೆ. ಪಾವಗಡ ಪಟ್ಟಣದ ಅಂಬೇಡ್ಕರ್ ಭವನದಿಂದ ಪುರಸಭೆ ಕಚೇರಿಯವರೆಗೂ ಡೋಲು ಕುಣಿತದೊಂದಿಗೆ ಮೆರವಣಿಗೆ ಮಾಡಿ ನಂತರ ಪುರಸಭೆ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪುರಸಭೆ ಆವರಣದಲ್ಲಿ ನಡೆದ ಪೌರಕಾರ್ಮಿಕರ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದ ಅವರು, ಪೌರಕಾರ್ಮಿಕ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ನೀಡುವ ಮೂಲಕ ಮಾದರಿಯಾಗಬೇಕು ಎಂದರು. ಪೌರಕಾರ್ಮಿಕರೆಂದರೆ ಕಸವನ್ನು ತೆಗೆಯುವವರಲ್ಲ, ಅವರು ಸ್ವಚ್ಛತಾ ಸೇನಾನಿಗಳು, ತೆಗೆದುಕೊಳ್ಳುವ ಅಲ್ಪ ಸಂಬಳಕ್ಕೆ ದುಡಿಯುವ ಶ್ರಮಿಕರು. ಕೊರೋನಾ ಸಂದರ್ಭದಲ್ಲಿ ಅವರ ಸೇವೆಯನ್ನು ನಾವು ಕಡೆಗಣಿಸುವ ಹಾಗೆಯೇ ಇಲ್ಲ. ಸಂಬಳವಾಗಿಲ್ಲ, PF ಮುಂತಾದವು ದೊರೆತಿಲ್ಲವೆಂದಾಗಲೂ ಸಹ ಯಾರೂ ಮಾಧ್ಯಮದ ಮುಂದೆ ಹೋಗದೆ ನಗರಸಭೆಯ ಮರ್ಯಾದೆಯನ್ನು ಕಾಪಾಡಿಕೊಂಡು ಹೋಗಿದ್ದಾರೆ. ಅವರಿಗೆ ಯಾವುದೇ ತರಹದ ಅನ್ಯಾಯವಾಗಬಾರದು ಎಂದರು. ನೀವು ಈ ಹೆಣ್ಣು ಮಕ್ಕಳಿಗೆಲ್ಲ ನಿಮ್ಗೆ ಭಾಳ ಓಟ್ ಹಾಕ್ತಾರೆ. ಹೆಣ್ಣು ಮಕ್ಕಳು ಕೂಡ ನಿಮ್ಮನ್ನು ನೋಡಿ ನೀವು ಕೂಡ ಏನಮ್ಮ ಯಜಮಾನ್ರು ಹೇಳಿ ನಮ್ಮ ಯಜಮಾನ್ರು ನೋಡ್ಕೊಳ್ತಾರೆ ಅನ್ಬಾರ್ದು. ನೀವು ಓಟ್ ಹಾಕಿದ್ದೀರಿ, ಹೆಣ್ಣು ಮಕ್ಕಳೆಲ್ಲ ನಮ್ಮ ಹೆಣ್ಣು ಮಕ್ಕಳು ತಿಂತೀರಿ ಅಂತ ಓಟ್ ಹಾಕಿದ್ದೀರಿ. ಪಾರ್ಕ್ ಒಂದಿನ ಏನಿನ ಆ ಪಾರ್ಕಲ್ಲಿ ಏನಮ್ಮ ಚೆನ್ನಾಗಿದ್ದೀರಿ ಅಂತ ಮಾತಾಡ್ಸ್ಕೊಂಡು ಬಂದ್ರೆ ಭಾಳ ಅಪ್ರಿಷಿಯೇಟ್ ಮಾಡ್ತಾರೆ. ವಾರಕ್ಕೆ ಒಂದಿನ ಆದರೂ ಎಲ್ಲರೂ ವಿದ್ಯಾರ್ಥಿ ಕಷ್ಟಗಳು ಕೇಳಿಕೊಂಡು ಹೋಗ್ತಾರೆ ಅವರೊಳ್ಳೆಯ ಅಥವಾ ಒಳ್ಳೆಯ ಥರನ ನೀವು ಕಳ್ಸೋಕ್ಕಾಗುತ್ತೆ. ನಮಗೇನು ಓಟ್ ಹಾಕಿರೋದು ನಮ್ಮ ಯಜಮಾನ್ ನೋಡಿ ಅಲ್ಲಿ ಓಟ್ ಹಾಕಿರೋದು ಅವ್ರು ನೋಡ್ಕೊಳ್ತೇವೆ ಅಂತ ಬಿಟ್ಟರೆ ಆಯಕ ನಮ್ಮ ಹೆಂಗೆ ತಿಳ್ಕೊಡಪ್ಪ ಓಟ್ ಹಾಕಿರೋದು ನನಗೇನಿಲ್ಲ ಅಂತ ಆಯಕರು ಕಂಡುಕೊಳ್ಳೋಗ್ತಾರೆ. ನಿಮ್ಮ ಜವಾಬ್ದಾರಿ, ನಿಮಗೆ ಓಟ್ ಹಾಕಿದ್ದಾರೆ, ನೀವು ಹೆಣ್ಣು ಮಕ್ಕಳ ಜವಾಬ್ದಾರಿಗಳು. ಈ ವೇಳೆ ಪುರಸಭೆ ಅಧ್ಯಕ್ಷ ರಾಮಾಂಜಿನಪ್ಪ, ಉಪಾಧ್ಯಕ್ಷೆ ಸುಧಾಲಕ್ಷ್ಮಿ ಪ್ರಮೋದ್, ಪುರಸಭೆಯ ಮುಖ್ಯಾಧಿಕಾರಿ ಅರ್ಚನಾ, ತಿಪ್ಪೇಸ್ವಾಮಿ, ಆರೋಗ್ಯಾಧಿಕಾರಿ ಶಂಶುದಾ ಹಾಗೂ ಎಲ್ಲ ಪುರಸಭೆಯ ಸದಸ್ಯರು ಭಾಗಿಯಾಗಿದ್ದರು. ಇಮ್ರಾನ್ ಉಲ್ಲಾ, ಅಮೋಘ ಟಿವಿ, ಪಾವಗಡ. ಚಿಕ್ಕಬಳ್ಳಾಪುರ ನಗರದ ನಗರಸಭೆ ಮುಂದೆ ಸಂತೆ ನಡೆಯುತ್ತೆ. ಸದಾ ಜನಜಂಗುಳಿಯಿಂದ ಕೂಡಿದ ಜಾಗದ ಮುಂಭಾಗದ ರಸ್ತೆಯಿಂದಲೇ 3 ವಾರ್ಡ್ಗಳಿಗೆ ಹಾದು ಹೋಗುವ ಮುಖ್ಯ ರಸ್ತೆ ಕೂಡ ಇದೆ. ಆ ರಸ್ತೆಯಲ್ಲೇ ಹಾಳುದ್ದ ಗುಂಡಿಗಳು ಬಿದ್ದಿವೆ. ಈ ಸ್ಥಳದಲ್ಲಿಯೇ ಒಂದಿಬ್ಬರು ಬಿದ್ದು ಕಾಲು ಕೈ ಮುರಿದುಕೊಂಡಿದ್ದಾರೆ. ತಮ್ಮ ಕಚೇರಿ ಮುಂದಿನ ರಸ್ತೆಯನ್ನೇ ಸರಿಪಡಿಸದ ನಗರಸಭೆ ಅಧಿಕಾರಿಗಳು ಊರೆಲ್ಲ ಏನು ಉದ್ಧಾರ ಮಾಡ್ತಾರೆ ಅನ್ನೋದು ನಾಗರಿಕರ ಆರೋಪ.
ಚಿಕ್ಕಬಳ್ಳಾಪುರ ನಗರಸಭೆಯ ಕೆಲವು ವಾರ್ಡುಗಳಲ್ಲಿ ಇಂದಿಗೂ ಡಾಂಬರೀಕರಣ ಮಾಡಿಲ್ಲ. ಎಲ್ಲೆಂದರಲ್ಲಿ ಚರಂಡಿಗಳ ನೀರು ಹರಿಯದೇ ಕೊಳಿತಾ ಇದೆ. ನಗರಸಭೆ ಮುಂದಿನ ರಸ್ತೆಯೆಲ್ಲ ಕಿತ್ತು ಹೋಗಿದೆ. ಎರಡು ವರ್ಷಗಳಾದರೂ ಸರಿಪಡಿಸಿಲ್ಲ. ಆಟೋಗಳು ದ್ವಿಚಕ್ರಗಳ ಓಡಾಟಕ್ಕೆ ಸಂಚಕಾರ ತಂದಿದೆ. ಇಲ್ಲಿ ಓಡಾಡುವ ದ್ವಿಚಕ್ರ ವಾಹನಗಳಿಂದ ಬಿದ್ದು ಈಗಾಗಲೇ ಇಬ್ಬರು ಕಾಲು ಕೈ ಮುರಿದುಕೊಂಡಿದ್ದಾರೆ ಅಂತ ಆರೋಪಿಸುತ್ತಿದ್ದಾರೆ. ನಗರಸಭೆ ಮುಂದಿನ ವಾರ್ಡಿನಲ್ಲಿ ವಾಸ ಮಾಡುತ್ತಿರುವ ಪ್ರಕಾಶ್ ಹೇಳ್ತಾರೆ, ಎರಡು ವರ್ಷದಿಂದ ರಸ್ತೆ ಹೀಗೇ ಇದೆ. ಇಲ್ಲಿಂದ 10ನೇ ವಾರ್ಡು, 17ನೇ ವಾರ್ಡು ಮತ್ತು 25ನೇ ವಾರ್ಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಕೂಡ ಇದಾಗಿದೆ. ನಗರಸಭೆ ಕಚೇರಿ ಮುಂಭಾಗದ ರಸ್ತೆಗೆ ಈ ಗತಿ ಬಂದಿದ್ರೆ ಇನ್ನು ಊರಿನ ಬೇರೆ ಬೇರೆ ವಾರ್ಡುಗಳ ಗತಿ ಏನಾಗಿರಬೇಡ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ನಾವು ಚಿಕ್ಕಬಳ್ಳಾಪುರದ ನಗರಸಭೆ ಮುಂಭಾಗ ಇರೋ ನಿವಾಸಿಗಳು. ಇದು ಈ ವಾರ್ಡ್ ಬಂದು ಈ ರೋಡ್ ಬಂದು ಮೂರು ವಾರ್ಡ್ ಸೇರುತ್ತೆ, 26, 10, 17 ವಾರ್ಡು ಸೇರುತ್ತೆ. ಈ ರಸ್ತೆ ಸುಮಾರು ದಿಸ್ತಿಂದ ಹಿಂಗೆ ಆಗೋಗ್ಬಿಟ್ಟಿದೆ, ಟಾರಿಲ್ಲ. ಈ ರಸ್ತೆಯಲ್ಲಿ ಒಂದು ಎರಡು ಮೂರು ಸಾರಿ ಪಾಪ ಹೆಂಗಸರು ಗಾಡಿನಲ್ಲಿ ಬಿದ್ದೋಗಿದ್ದಾರೆ. ನಾವು ಕಣ್ಣಲ್ಲಿ ನೋಡಿದ್ದೀವಿ ಅವ್ರು, ನಾವು ಬರ್ಸಿ ಕೂರಿಸಿ ನೀರು ಕೊಟ್ಟಿದ್ದೀವಿ ಅವ್ರಿಗೆ. ಇವರು ಯಾಕೆ ಇದ್ರ ಬಗ್ಗೆ ವಿಮಳ ಮಾಡ್ತಾಯಿದ್ದಾರೆ ಅಂತ ಗೊತ್ತಾಗ್ತಾಯಿಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಗೊಂಡು ಈ ರಸ್ತೆನ ನವೀಕರಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಳೋಂಗೆ ಮಾಡಬೇಕು ಅಂತ ಅವರಲ್ಲಿ. ಸರ್, ಇದು ಎಷ್ಟು ವರ್ಷಗಳಿಂದ ಹಿಂಗೆ ಸರ್? ಇದುವರೆಗೆ ಎರಡು ವರ್ಷ ಆಗೋಯ್ತು ಸರ್, ಎರಡು ವರ್ಷದಿಂದ ಹಿಂಗೆ ಇದೆ ರೋಡ್. ನಗರಸಭೆ ಮುಂಭಾಗನೇ ಇದೆ, ಅದು ಮೇನ್ ರೋಡು, ಬಜಾರ್ ರೋಡು. ಬೆಳಗ್ಗೆ ಹೊತ್ತು ಪಾಪ ತರಕಾರಿ ಅವರಿವ್ರು ಬರ್ತಾರೆ, ಅಧಿಕಾರಿಗಳು ಸ್ವಲ್ಪ ಗಮನ ತಗೊಂಡು, ನಗರಸಭಾ ಸದಸ್ಯರೆಲ್ಲ ಗಮನ ತಗೊಂಡು ದಯವಿಟ್ಟು. ಈಗಾಗಲೇ ನಗರದಾದ್ಯಂತ ಪ್ಯಾಚ್ ವರ್ಕ್ ಮಾಡಿಸ್ತಾ ಇರೋ ಅಧ್ಯಕ್ಷ ಆನಂದ್ ಬಾಬು ರೆಡ್ಡಿ ತಮ್ಮ ಕಚೇರಿ ಮುಂದಿನ ರಸ್ತೆ ಯಾಕೆ ಅವರ ಕಣ್ಣಿಗೆ ಕಾಣ್ತಿರುವ? ಈಗಲಾದರೂ ರಸ್ತೆ ರಿಪೇರಿ ಮಾಡಿಸಿ ಜನರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲಿ ಎಂಬುದೇ ಇಲ್ಲಿನ ವಾಸಿಗಳ ನಿರೀಕ್ಷೆಯಾಗಿದೆ. ಸರ್, ಇದು 20ನೇ ವಾರ್ಡು, 26ನೇ ವಾರ್ಡು, OMB ರೋಡು, ಮೇನ್ ರೋಡ್. ಇದು ಬಿಸ್ನೆಸ್ ನಡೆಯೋ ಏರಿಯಾ ಇದು. ಈ ರೋಡಲ್ಲಿ 5-6 ವರ್ಷದಿಂದ ರೋಡ್ಗಳೆಲ್ಲ ಹಿಂಗೆ ಇದೆ. ಕಂಪ್ಲೇಂಟ್ ಮಾಡಿದ್ದು ಯಾರೂ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಿಲ್ಲ? ಗೊತ್ತಿಲ್ಲ ಸರ್, ಅದು ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ನಗರಸಭಾ ಸದಸ್ಯರುಗಳು ಇಲ್ಲೇ ಓಡಾಡ್ತಾರೆ, ಎಲ್ಲ ಅಧಿಕಾರಿಗಳು ಓಡಾಡ್ತಾರೆ, ನಗರಸಭೆ ಸದಸ್ಯರು ಓಡಾಡ್ತಾರೆ, ಕಮಿಷನರ್ ಎಲ್ಲ ಓಡಾಡ್ತಾ ಇರ್ತಾರೆ, ಮುನ್ಸಿಪಲ್ ಆಫೀಸರ್ ಎಲ್ಲ ಓಡಾಡ್ತಾ ಇರ್ತಾರೆ, ಎಲ್ಲೂ ನೋಡ್ಕೊಂಡು ಹೋಗ್ತಾರೆ, ಯಾರು ಮಾಡ್ತಾ ಇಲ್ಲ. ಅಲ್ಲ, ಇದುವರೆಗೂ ಯಾವ್ದಾದ್ರು ಏನೇನು ಬಿದ್ದಿರೋದು ಹತ್ತಿರದ ಘಟನೆಗಳನ್ನ ಇದೆಯಾ? ಇರ್ತಾರೆ ಸರ್, ಮಳೆ ಬಂದಾಗೆಲ್ಲ ಬೀಳ್ತಾ ಇರ್ತಾರೆ, ಚರಂಡಿಗಳೆಲ್ಲ ಮೊನ್ನೆ ಸ್ವಲ್ಪ ರೆಡಿ ಮಾಡಿದ್ದಾರೆ ಚರಂಡಿಗಳು, ರೋಡ್ ಮಾತ್ರ ರೆಡಿ ಮಾಡಿಲ್ಲ. ನೀರೆಲ್ಲ ಇಲ್ಲೇ ನಿಂತ್ಕೊಂಡಿದೆ ಸರ್, ನೀರೆಲ್ಲ ಮಳೆ ಬಂದರೆ ಅಥವಾ ನಿಂತಿರ್ತಾರೆ ರೋಡು, ಆ ಸಂಜೆಯಲ್ಲಿ ಚರಂಡಿ ಎಲ್ಲ ನೀರೆಲ್ಲ ಹಿಂಗೆ ಬರ್ತಾ, ರೋಡೆಲ್ಲ ಹಿಂಗೆ ನಿಂತ್ಕೊಳ್ಳುತ್ತೆ. ಇದು ಯಾಕೆ ಮಾಡ್ತಿಲ್ಲ ಅಂತ ಗೊತ್ತಿಲ್ಲ ಸರ್, ಅದು ಯಾಕೆ ಮಾಡ್ತಾ ಇಲ್ಲ ಸರ್? ನಿಮ್ಮ ಕೌನ್ಸಿಲರ್ ಏನು ಮಾಡ್ತಾ ಇದ್ದಾರೆ? ಈಗ ಕೌನ್ಸಿಲರ್ ಯಾವಾಗಾದ್ರೂ ಬರ್ತಾರ ಏರಿಯಾಗೆ? ಬರ್ತಾರ, ಬರ್ತಾರ, ನೋಡ್ತಾರೆ, ನೋಡ್ತಾರೆ, ನೋಡ್ಕೊಂಡು ಹೋಗ್ತಾರ ಅಷ್ಟೇ, ನೋಡ್ಕೊಂಡು ಹೋಗ್ತಾರ, ಹೇಳಿದ್ದೀವಿ ಮಾಡಿಸ್ತೀನಿ ಅಂತ ಇದ್ದಾರ. ನಿಮ್ಮ ಹೆಸರೇನು ಸರ್? ರೆಹಮಾನ್. ಸತೀಶ್, ಅಮುಕ್ ಟಿವಿ, ಚಿಕ್ಕಬಳ್ಳಾಪುರ. ಸಮಾಜದಲ್ಲಿ ಸೇವಾ ಮನೋಭಾವವನ್ನು ಹೆಚ್ಚು ಮೈಗೂಡಿಸಿಕೊಂಡು ಪ್ರಾಮಾಣಿಕತೆ ಪ್ರದರ್ಶನ ಮಾಡಿದರೆ ಮನಸ್ಸಿಗೆ ಸಿಗುವ ಆನಂದವೇ ಬೇರೆ ಅಂತ ಸಮಾಜ ಸೇವಕ ಸುಬ್ಬರಾಯನಪೇಟೆ ಮಂಜುನಾಥ್ ಅಭಿಪ್ರಾಯಪಟ್ಟಿದ್ದಾರೆ. ಚಿಂತಾಮಣಿ ತಾಲೂಕಿನ ಮಾರಪ್ಪನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಲೇಖನ ಸಾಮಗ್ರಿಗಳು ಮತ್ತು ಯುವಕರಿಗೆ ಕ್ರೀಡಾ ಸಾಮಗ್ರಿಗಳ ವಿತರಣೆ ಮಾಡಿ ಮಾತನಾಡಿದ ಮಂಜುನಾಥ, ನಮ್ಮ ಸುತ್ತಮುತ್ತಲಿರುವ ಜನರ ಅನುಕೂಲಕ್ಕಾಗಿ ಪ್ರತಿಫಲವನ್ನು ಬಯಸದೆ ಮಾಡುವ ಕೆಲಸ ಕಾರ್ಯಗಳೇ ಸಮಾಜ ಸೇವೆ ಎನಿಸಿಕೊಳ್ಳುತ್ತದೆ. ನಾವು ನನಗಾಗಿ ಬದುಕುವುದಕ್ಕಿಂತ ನಮಗಾಗಿ ಬದುಕಿದಾಗ ಸಮಾಜ ನಮ್ಮನ್ನು ಸದಾ ನೆನೆಯುತ್ತೆ. ಇವಾಗ ಏನಪ್ಪ ಅಂದರೆ, ಇಲ್ಲಿ ನನ್ನ ಒಂದು ಏನಪ್ಪ ಅಂದರೆ ಯುವಕರನ್ನ ಒಂದು ಸನ್ಮಾರ್ಗದಲ್ಲಿ ಉರ್ದುಂಬಿಸ್ಬೇಕು ಅನ್ನೋ ಒಂದು ನನಗೆ ವಿಶ್ವಾಸ ಬಂದಿಲ್ಲ. ಅದೇ ರೀತಿ ಇವತ್ತು ಏನೋ ಒಂದು ಸಣ್ಣ ಸೇವೆ ಮಾಡಿಬಿಟ್ಟು ಅಲ್ಲಿಲು ಮಲ್ಲಿಲು ಸೇವೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದನ್ನೇ ನಾನು ಮುಂದುವರೆದ ಭಾಗದಲ್ಲೇ ಒಂದು ಮಾತುಗಳನ್ನು ಇಟ್ಕೊಂಡಿದ್ದೆ. ಯಾರು ಇವತ್ತೇನು ಯುವಕರು ಶ್ರದ್ಧೆ ಮತ್ತು ಅನುಭವ, ಸೊ ಇದು ಶ್ರದ್ಧೆ ಅನುಭವ ಯಾರಲ್ಲಿರುತ್ತೋ ಅವ್ರು ನಿಜವಾಗ್ಲೂ ಎಲ್ಲದರಲ್ಲೂ ಗೆಲ್ತಾರೆ. ಸೊ ಅದೇ ರೀತಿ ಒಂದು ಇವತ್ತು ಏನು ಧಾರ್ಮಿಕ ಯುವಕರಿಗೆ ಧಾರ್ಮಿಕ ಸ್ವಾತಂತ್ರ್ಯ ಬರಬೇಕು ಅಂದರು, ಸೊ ಆಧ್ಯಾತ್ಮಿಕ ಸ್ವಾತಂತ್ರ್ಯ ಬರಬೇಕು ಅಂದರು, ಸಾಮಾಜಿಕ ಸ್ವಾತಂತ್ರ್ಯ ಬರಬೇಕು ಅಂದರು. ಯಾಕೆಂದರೆ ಎಲ್ಲೋ ಒಂದು ಹತ್ರ ನಾನು ನೋಡ್ತಾ ಇರ್ತೀನಿ, ಯುವಕರಲ್ಲಿ ಆತ್ಮವಿಶ್ವಾಸ ಅಂದರೆ ಕಾನ್ಫಿಡೆನ್ಸ್ ತುಂಬ ಕಡಿಮೆ ಇದೆ. ಯಾಕೆಂದರೆ ಈಗ ಎಷ್ಟು ಯುವಕರಲ್ಲಿ ಕಾನ್ಫಿಡೆನ್ಸ್ ಬರುತ್ತೆ, ಈಗ ನಾವು ನೋಡ್ತಾ ಇದ್ದೆ ನಿನ್ನೆ ಮೊನ್ನೆ ಎಲ್ಲ ನ್ಯೂಸ್ಗಳಲ್ಲಿ 564 ರ್ಯಾಂಕು ಅಂತ ಬನ್ನಳ್ಳಿಯಲ್ಲಿ ಬರುತ್ತೆ, ಮತ್ತು ಇನ್ನು ಪಕ್ಕದೂರಲ್ಲಿ 900 ರ್ಯಾಂಕು ಅಂತ. ಯಾಕೆಂದರೆ ಇವತ್ತು ಏನು ವಿದ್ಯೆಯಲ್ಲಿ ಕೂಡ ನಮ್ಮ ತಾಲೂಕಲ್ಲಿ ಒಂದು 4-5 ರ್ಯಾಂಕ್ ನಾನು ನೋಡಿದಾಗ ನನಗೆ ಅನಿಸ್ತಾ ಇತ್ತು ಏನಪ್ಪ ಈ ಥರ. ಯಾಕಂದರೆ ಒಂದು ಸಾಮಾನ್ಯ ಪರೀಕ್ಷೆಗಳು ಬರೆದು ಇವತ್ತು ಪಾಸಾಗೋದೇ ಕಷ್ಟ ಇದೆ. ಆ ರೀತಿ
ಯು ಪಿ ಎಸ್ ಸಿ ಪರೀಕ್ಷೆಗಳು ಬರೆದು ಈ ತರ ರ್ಯಾಂಕ್ಗಳು ತೆಗಿತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ನಮ್ಮ ತಾಲೂಕು ರಾಜ್ಯ ಮಟ್ಟದಲ್ಲಿ ಇನ್ನಷ್ಟು ಮುಂದುವರಿಯುತ್ತೆ ಅನ್ಸುತ್ತೆ. ಯಾಕಂದ್ರೆ ಯುವಕರು ಕೇವಲ ಒಂದು ಸ್ವಾರ್ಥ, ಇದುವರೆಗೂ ಏನಿತ್ತು ಸ್ವಾರ್ಥ ಸೇವೆ ಅನ್ನೋದೇ ಬಿಟ್ಟು ನಿಸ್ವಾರ್ಥದಿಂದ, ಯಾಕಂದ್ರೆ ಧಾರ್ಮಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಮುನ್ನುಗ್ತಾ ಇದೆ. ನನಗೆ 100 ಜನ ನಿಸ್ವಾರ್ಥ ಸೇವೆ ಹುಡುಗರು ಸಿಕ್ಕಿದ್ರೆ ನಾನು ಈ ಇಡೀ ದೇಶದ ರೂಪುರೇಷೆಗಳನ್ನ ಬದಲಿಸಿಬಿಡ್ತೀನಿ ಅಂತ. ಸೊ ಆ ರೀತಿ ಅವರ ಒಂದು ಏನಪ್ಪ ಅಂದರೆ ಅವರ ಒಂದು ಜಸ್ಟ್ ಒಂದು ಥಾಟು ನಮ್ಮಂಥವ್ರನ್ನೆಲ್ಲ ಎಷ್ಟೋ ಸಾವು, ಯಾಕೆಂದ್ರೆ ನಾನು ಮೊದಲಿಂದ ಕೇಳ್ತಾ ಇದ್ದೆ, ಅವರೊಂದು ಇಡೀ ಮರಳು ಚೆಲ್ಲಿದ್ರೆ ನನ್ನಂಥವ್ರು ಎಷ್ಟೋ ಸಾವಿರಾರು ಜನ ಡೆವಲಪ್ ಆಗ್ತಾ ಇದ್ರಂತೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ವೆಂಕಟೇಶ್, ಮಾಜಿ ತಾಲೂಕು ಪಂಚಾಯತಿ ಸದಸ್ಯರಾದ ಪ್ರಸಾದ್, ಮುರುಳಿ, ಮಡಬಹಳ್ಳಿ ಶಿವಣ್ಣ, ವೆಂಕಟರೆಡ್ಡಿ, ವಾಲ್ಮೀಕಿ ಬಳಗದ ಯುವಕರು ಉಪಸ್ಥಿತರಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ರಾಕ್ಲೈನ್ ಮಾಲ್ ಮುಂದಿದ್ದ ಪಾವುಭಾಜಿ ಅಂಗಡಿಗೆ ಆಕಸ್ಮಿಕ ಬೆಂಕಿ ಹತ್ತಿಕೊಂಡಿದೆ. ಆದರೆ ಈ ಅವಘಡದಲ್ಲಿ ಭಾರಿ ಅನಾಹುತ ತಪ್ಪಿದಂತಾಗಿದೆ. ನೆಲಮಂಗಲ ಜಾಲಹಳ್ಳಿ ಕ್ರಾಸ್ನಲ್ಲಿರುವ ರಾಕ್ಲೈನ್ ಮಾಲ್ ಮುಂದಿದ್ದ ಪಾವುಭಾಜಿ ಅಂಗಡಿಯಲ್ಲಿನ ಗ್ಯಾಸ್ ಸ್ಟವ್ನಿಂದ ಪೇಪರ್ಗೆ ಬೆಂಕಿ ತಾಗಿದೆ. ಇನ್ನು ಮಾಲ್ ಒಳಗಿದ್ದ ಅಗ್ನಿ ನಂದಿಸುವ ಸಾಧನಗಳಿಂದ ಬೆಂಕಿಯನ್ನು ಯಶಸ್ವಿಯಾಗಿ ನಂದಿಸಲಾಗಿದೆ. ಇನ್ನು ಈ ಸ್ಥಳಕ್ಕೆ ಬಾಗಲಗುಂಟೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಈ ಮಾಲ್ ರಾಕ್ಲೈನ್ ವೆಂಕಟೇಶ್ವರಿಗೆ ಸೇರಿದ ಮಾಲ್ ಆಗಿದೆ. ಇನ್ನು ಈ ಅವಘಡದಿಂದಾಗಿ ಚಿತ್ರೀಕರಣಕ್ಕೆ ತೆರಳಿದ ಮಾಧ್ಯಮದವರಿಗೆ ನಿರ್ಬಂಧ ಹೇರಲಾಗಿದೆ. ಖಾಸಗಿ ಜಾಗದಲ್ಲಿ ವಿಡಿಯೋ ಚಿತ್ರೀಕರಣ ಮಾಡಬಾರದೆಂದು ಸಿಬ್ಬಂದಿಯಿಂದ ಧಮಕಿ ಹಾಕಲಾಗಿದೆ ಎನ್ನಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಾಗಲಗುಂಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ತಗ್ಗಿಕುಪ್ಪೆ ಶ್ರೀಧರ್, ಅಮೋಕ್ ಟಿವಿ, ನೆಲಮಂಗಲ. ಪತ್ರಕರ್ತರು ಜೀವಂತವಾಗಿರುವ ಸಮಯದಲ್ಲಿಯೂ ಜೀವನ ಅತಂತ್ರವಾಗಿರುತ್ತೆ, ಸತ್ತ ಮೇಲೆಯೂ ಅತಂತ್ರವಾಗಿರುತ್ತೆ ಅಂತ ಮಾರ್ಮಿಕವಾಗಿ ಜಿಲ್ಲಾ ಸಂಘದ ಉಪಾಧ್ಯಕ್ಷ ಪ್ರಸನ್ನಮೂರ್ತಿ ಹೇಳಿದ್ದಾರೆ. ಪಾವಗಡ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಪತ್ರಕರ್ತ ವೀರಸೇನ ಯಾದವ್ ಅಕಾಲಿಕ ಮರಣದ ನಿಮಿತ್ತ ಹಮ್ಮಿಕೊಳ್ಳಲಾಗಿದ್ದ ಸಂತಾಪ ಸಭೆಯಲ್ಲಿ ಮಾತನಾಡಿದ ಹಿರಿಯ ಪತ್ರಕರ್ತ ಶಾನಾ ಪ್ರಸನ್ನಮೂರ್ತಿ, ಸಂವಿಧಾನದಲ್ಲಿ ಪತ್ರಿಕೆಯ ವೃತ್ತಿ 4ನೇ ಅಂಗ ಅಂತ ಹೇಳಿಕೊಳ್ಳಲು ಮಾತ್ರ ಹೊರತು ಯಾವುದೇ ತರಹದ ಮೂಲಭೂತ ಸೌಕರ್ಯಗಳನ್ನು ನೀಡುವಲ್ಲಿ ವಿಫಲವಾಗಿದೆ. ಕೋವಿಡ್ ವೇಳೆಯಲ್ಲಿ 138 ಪತ್ರಕರ್ತರು ದೇಶದಲ್ಲಿ ಮರಣ ಹೊಂದಿದ್ದಾರೆ. ಪತ್ರಕರ್ತರ ಕೆಲಸದ ಒತ್ತಡದ ಕಾರಣ ಹಲವು ರೋಗಗಳಿಗೆ ತುತ್ತಾಗುತ್ತಾರೆ. ಪತ್ರಕರ್ತ ಕುಟುಂಬದ ನಿರ್ವಹಣೆ ಕಷ್ಟಕರ ಹಾದಿಯಲ್ಲಿದೆ ಎಂದರು. ಆತ್ಮಾವಲೋಕನ ಮಾಡಿಕೊಳ್ಳುವಂತಹ ಸಂದರ್ಭ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಏನೋ ಕೋವಿಡ್ ಇದರಿಂದ ಏನಾದರೂ ಆದರೆ ಕೈಯ ಕಾಲ ಹಿಡಿದು ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಮುಖ್ಯಮಂತ್ರಿಗಳದ್ದು ಏನಾದರೂ ಪರಿಹಾರ ಕೊಡಿಸ್ಬೋದಾಗಿತ್ತು. ಅಲ್ಗೂ ನಾನು ನಿನ್ನೆ MLA ಅವರ ಹತ್ರ ಕೇಳಿದೆ, ಈ ಥರ ಅವ್ನು ಹೋಗಿದ್ದಾನೆ, ಅವ್ನಿಗೆ ಏನಾದರೂ ಪರಿಹಾರ CM ಕಡೆಯಿಂದ ಕೊಡಿಸ್ಬೇಕು ಅಂತ. ಏನು ಮಾಡಬೇಕು ಹೇಳಿ ಮಾಡೋಣ. ಪತ್ರಿಕಾ ರಂಗದಲ್ಲೇ ಯಾಕೆ ಈಗ ಆಗ್ತಾ ಇದೆ, ಯುವಕರೆಲ್ಲ ಫೀಲ್ಡಿಗೆ ಬಂದುಬಿಟ್ಟು ಪತ್ರಿಕಾ ರಂಗಕ್ಕೆ ಬಂದುಬಿಟ್ಟು ಮಿಂಚ್ತಾರೆ, ಹಂಗೆ ಹೊರಟೋಗ್ಬಿಡ್ತಾರೆ, ಇದಕ್ಕೆ ಕಾರಣ ಏನು? ಒಂದ್ಸಲ ನೀವೆಲ್ಲರೂ ಸೇರಿ ಅವಲೋಕನ ಮಾಡಿಕೊಳ್ಳಿ ಸ್ವಾಮಿ ಅನ್ನೋ ಮಾತನ್ನು ದೊಡ್ಡ ದೊಡ್ಡವರೇ ಹೇಳಿದ್ರು. ಈಗ 3-4 ದಿವಸದಿಂದ ಇದಕ್ಕೂ ನಾವು ಆತ್ಮಾವಲೋಕನ ಮಾಡಿಕೊಳ್ಳುವಂಥ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತೇನೆ. ವೀರಸೇನ ಇದ್ದಿದ್ದೇ ಕೆಲವು ವರ್ಷಗಳ ಕಾಲ, ಅದರಲ್ಲೂ ಅವನು ಭಾರತದ ಮುಖಾಂತರ ಗುರುತಿಸ್ಕೊಂಡಿದ್ದಾನೆ. ಇನ್ನೊಂದು ಮತ್ತೊಂದು ಸಂತಸದ ಸಂಗತಿ ಏನಪ್ಪ ಅಂದರೆ, ವೀರಸೇನ ಅವರ ಪತ್ರಿಕೆ ಪ್ರಜಾವಾಹಿನಿಯ ಕೇಂದ್ರ ಕಚೇರಿಯಲ್ಲಿ ಇವರಿಗೆ ಕಾರ್ಯಕ್ರಮ ಮಾಡಿ ಸಂತಾಪ ವ್ಯಕ್ತಪಡಿಸಿರೋದು ನಿಜಕ್ಕೂ ಸಹ. ನಂತರ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಹನುಮಂತರಾಯಪ್ಪ ಮಾತನಾಡಿ, ವೀರಸೇನ ಯಾದವ್ ತಾಲೂಕಿನಲ್ಲಿ ಅಚ್ಚುಮೆಚ್ಚಿನ ಪತ್ರಕರ್ತರಲ್ಲಿ ಒಬ್ಬರಾಗಿ ಗುರುತಿಸಲ್ಪಟ್ಟಿದ್ದರು. ಪತ್ರಕರ್ತರು ಸಹ ಉತ್ತಮ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು, ತಮ್ಮ ಕುಟುಂಬದ ಸದಸ್ಯರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಿ ವೃತ್ತಿ ಜೀವನದಲ್ಲಿ ಕೆಲಸ ಮಾಡುವ ಪರಿಸ್ಥಿತಿ ಪತ್ರಕರ್ತರದ್ದಾಗಿದೆ ಎಂದರು. ಅದೇ ಕುಡಿದ್ರೆ ಮಾರನೇ ದಿವಸ ಗುಡ್ಬಂಡೆ ಸಂತೆ ಗೋಡೆ ಹೊಡಿತಾರೆ. ಹಂಗೆ ನಮ್ಮ ಪತ್ರಕರ್ತರು ಸೇಮ್ ಅದೇ ಆಗಿಬಿಟ್ಟು ಕೆಲ ಅವ್ರ ಹತ್ರ ತಿಳಿಸ್ಕೊತಾರೆ. ಇವತ್ತು ತಕ್ಷಣ ಇವ್ ಬಿಡಪ್ಪ ಅಂತ ಅವ್ನ ಬಗ್ಗೆ ನಾನಾ ರೀತಿಯಾದಂಥ ನಕಾರಾತ್ಮಕವಾದಂಥ ವಿಚಾರಗಳನ್ನ ಮಾತಾಡ್ತಾರೆ. ನಮ್ಮ ಸಮಾಜದಲ್ಲಿ ನಾವು ಹೆಂಗಂದರೆ ನಾವು ಯಾಕಂದರೆ ಬೇರೆ ವೃತ್ತಿಗೆ ಹೋದರೆ ಅವ್ನ ಎಲ್ಲಿಯೂ ಕೆಲಸಕ್ಕೆಕೊಂಬಲ್ಲ. ನಮ್ಗೆ ಗೊತ್ತಿರೋ ಹಾಗೆ ಸುಮಾರು ಜನ ಅವ್ನಿಗೆ ಯಾವುದಾದ್ರೂ ಒಂದು ಪ್ರೈವೇಟ್ ಕಂಪ್ನಿಗೆ ಹೋಗಲಿ ಪತ್ರಿಕೆಯ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಇಟ್ಕೊಂಬಲ್ಲ ಅವನು. ಯಾಕಂದರೆ ಈ ವೃತ್ತಿ ಬಗ್ಗೆ ನಕಾರಾತ್ಮಕವಾಗಿ ಮಾತಾಡೋದು ಜಾಸ್ತಿ. ಇಲ್ಲಪ್ಪ ಅವ್ರು ಕೆಲಸ ಮಾಡಿಕೊಂಡು ಇದು ಜೀವನ ಮಾಡ್ಕೊಂಡು ಹೋಗ್ತಾನೆ ಅಂದರೆ ಯಾವ ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಕೊಡೋಲ್ಲ ನಮ್ಗೆ ಗೊತ್ತಿರೋ.
ಈ ವೇಳೆ ಪತ್ರಕರ್ತರಾದ ಇಮ್ರಾನ್ ಉಲ್ಲಾ, ಜಯಸಿಂಹ, ಸಂಚಲಪ್ಪ, ಕುಮಾರ್, ಸಂತೋಷ್, ರಾಜ್ಕುಮಾರ್, ವೈಎನ್ ಎಚ್ ನಾಗರಾಜು, ಸತೀಶ್ ಮತ್ತಿತರರು ಪಾಲ್ಗೊಂಡಿದ್ದರು. ಇಮ್ರಾನ್ ಉಲ್ಲಾ, ಅಮುಗ್ ಟಿವಿ, ಪಾವಗಡ. ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಪ್ರಮುಖ ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.